ಮನೆಯೊಂದರಲ್ಲಿ ಮದುವೆ ಕಾರ್ಯಕ್ರಮ ಮುಗಿದು 3 ದಿನಗಳಾಗಿದ್ವು ಇನ್ನೂ ಕೂಡ ಮನೆಯವರ ಸಂಭ್ರಮಾಚರಣೆ ಹಾಗೆಯೇ ಇತ್ತು ಆದರೆ ಇದೀಗ ಆ ಮನೆಯ ಗೋಡೆ ಕುಸಿದು ಬೇಸರ ನೋವುಗಳು ಸಂಭ್ರಮವನ್ನ ಮನೆ ಮನದಿಂದ ಒದ್ದೋಡಿಸಿವೆ ಹೌದು ಅರಹತೊಳಲು ಗ್ರಾಮದ ಹಾಲಪ್ಪ ಎಂಬವರ ಮನೆ ಗೋಡೆ ಸೋಮವಾರ ರಾತ್ರಿ 11:30 ರ ವೇಳೆಗೆ ಕುಸಿದು ಬಿದ್ದಿದೆ 15 ದಿನದ ಹಿಂದಷ್ಟೇ ಈ ಮನೆಯ ಖಾಲಿ ಜಾಗದಲ್ಲಿ ಮುಸ್ಲಿಂ ಕುಟುಂಬ ಒಂದು ಶೆಡ್ ಅನ್ನು ನಿರ್ಮಿಸಿಕೊಂಡಿತ್ತು ಅದೂ ಕೂಡ ಅವರ ಮನೆ ಬಿದ್ದಿದ್ದ ಕಾರಣ ಮುಸ್ಲಿಂ ಕುಟುಂಬ ಶೆಡ್ ನಲ್ಲಿ ವಾಸವಾಗಿತ್ತು ದುರಾದೃಷ್ಟವಶಾತ್ ಹಾಲಪ್ಪರ ಮನೆಯ ಗೋಡೆ ಕುಸಿದು ಆ ಮುಸ್ಲಿಂ ಕುಟುಂಬದ ಶೆಡ್ ಮೇಲೆ ಬಿದ್ದಿದೆ ಪರಿಣಾಮವಾಗಿ ಆ ಕುಟುಂಬದ ನಾಲ್ವರು ಹಾಗೂ ಹಾಲಪ್ಪ ಕುಟುಂಬದ ಮೂವರಿಗೆ ಪೆಟ್ಟು ಬಿದ್ದಿದ್ದು ಹೊಳೆಹೊನ್ನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ